ಇಲ್ಲಿ ಇದೊಂದು ಗದ್ದಿಗೆ ಹೋದ್ರೆ ಇಲ್ಲೇ ಹೋಗತ್ ಗಾಡಿ ಹಿಂಗ ಎದಕ್ಕ ತೆಳಗಲ್ ಗದ್ದಿಗೆ ಹೋದ್ರ ಅದನ್ನ ಚೇಂಜ್ ಮಾಡಿದ್ರೆ ಗಾಡಿನ ಕೊಟ್ರಿ ಅದನ್ನ ಕ್ಲಾಸ್ ಮಾಡ್ಬೇಕಾಯ್ತು ನೀವು ಕ್ಲಾಸ್ ನಮ್ಗೆ ನಡೆಯಲ್ಲ ಬಿಡ್ರಿ ಇಲ್ಲಿ ನಮ್ಮ ಕಡೆ ಹೊಡ್ಸಲ್ರಿ ಕ್ಲಾಸ್ ಗಾಡಿ ಮಾತಾಡ್ಸಂಗಿಲ್ಲ ರೀ ಯಾವ್ರು ಎಷ್ಟು ಇರ್ತಾವ ಟ್ಯಾಂಕು ಎಂಟು ಮತ್ತು ಈಗ ನಮ್ಮ ಕೂಪಕ್ಕಾಯ್ತಲ್ಲ ಎಂಟು ಮತ್ತು 16 ಚೀಲ ಕುಂತೈತೆ ನಮ್ಮ ಟೇಲರ್ ಇದೆ ಏಸ್ ಎಕರೆಗೆ 2 ಎಕರೆ 1 ಎಕರೆ 2 ಎಕರೆ ಫುಲ್ ಎಕರೆನೇ ಯಾಕ ಮಿಷನ್ ಮುಂದೆ ಕೊಡೋಣ ಮಿಷನ್ ಗಾಡಿ ಹತ್ತಕ್ಕೆ ಕುಸಿಬಿ ಅಷ್ಟು ದೂರ ಬರಲ್ಲ ಕುಸ್ಬಿದೆ ಬೇರೆ ಇದೆ ಬೇರೆ ಹಿಂದೆ ಧೂಳು ಬರುತ್ತೆ ಆಗಿಲ್ಲ ಅರ್ಧ ತಾಸು